ಎಲ್ಲ ಬಿಟ್ಟವನು ನೀನು ಯಾಕೆ ಇಟ್ಕೊಂಡಿರ್ಲಿ? ಇನ್ನು ನಿನ್ನ ಹಸುವು ಹೋಗಿಲ್ವೇನೋ? ಎಲ್ಲಾನು ನನ್ನಿಂದನೇ ಕಿತ್ಕೊಂಡು ತಿಂತ್ಯ. ಆದ್ರೂ ಸಮಾಧಾನ ಇಲ್ವಾ ನಿನಗೆ? ಸಂಜು, ನಾನೇನ್ ಮಾಡಿದೆ? ಮಾತಾಡ್ಬೇಡ ನೀನು. ನಿನ್ನಿಂದಾನೆ ಪ್ರತಿಯೊಂದು ಆಗ್ತಿರೋದು. ನೋವು ಮಾತ್ರ ನನ್ನೊಬ್ಬನಿಗೆ ತಟ್ಟಿದೆ. ನಾನಿವತ್ತು ಹೀಗಾಗಿರೋ ಕಾರಣನೇ ನೀನು. ಎಲ್ರು ನನ್ನ ಹೊರಟ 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 ಅಂತಾರೆ. ಅದಕ್ಕೆ ಕಾರಣನು ನೀನೇ. ಏಯ್, ನನ್ನ ಮನೇಲೆ ನಾನು ಪ್ರೀತಿ ಭಿಕ್ಷೆ ಬಿಡೋ ತರ ಮಾಡ್ಬಿಟ್ಟಿಯಲ್ಲೋ. ಹೆತ್ತಮ್ಮ ಅವ್ರ ರಕ್ತ ಹಂಚ್ಕೊಂಡು ಹುಟ್ಟಿರೋ ನನ್ನನ್ನು ಲೆಕ್ಕಕ್ಕೆ ಇಟ್ಕೊಂಡಿಲ್ಲ. ಅವ್ರಿಗೆ ಏನೇ ಬೇಕಂದ್ರು ಮೊದಲು ನೆನಪಾಗೋದು ನೀನೇ. ಮುಂದೊಂದು ದಿನ ನನ್ನಮ್ಮ ನನ್ನ ಹೆಸರು ಮರೆತರೂ ಆಶ್ಚರ್ಯ ಇಲ್ಲ. ಯಾಕೆ ಹೇಳು? ಅವ್ರಿಗೆ ಬೇಕಾಗಿರೋದು ನೀನು ಮಾತ್ರ ಕಣೋ. ಅವ್ರು ನಿನ್ನಷ್ಟೇ ಮಗ ಅಂತ ಕನ್ಸಿಡರ್ ಮಾಡ್ತಿರೋದು. ನಾನು ತಂಗಿ ಪ್ರೀತಿಲಿ ಯಾವಾಗ್ಲೂ ನಿನಗೆ ದೊಡ್ಡ ಪಾಲು. ಅವಳು ತುಂಟಾಟ ನಗು ಎಲ್ಲ ನಿನ್ ಜೊತೆಗೆ ಆಗ್ಬೇಕು. ಆದ್ರೆ ನನಗೇನು? ನಾನು ಮಾತ್ರ ಅಮಾವಾಸ್ಯೆಗೋ ಹುಣ್ಣಿಮೆಗೋ ಅವಳ ಪ್ರೀತಿನ ಪಡ್ಕೋಬೇಕು. ಅಜ್ಜಿ ಮುದ್ದು ನಿನಗೆ, ಅಜ್ಜನ ಆಸ್ತಿನೂ ನಿನಗೆ. ನನಗೆ ಅಂತ ಏನೋ ಉಳಿಸಿದ್ಯಾ? ನೀನ್ ತಿಂದು ಬಿಟ್ಟಿರೋ ಎಂಜಿಲ್ಲು. ಈಗ ಇದೆಲ್ಲ ಸಾಲದು ಅಂತ ನನ್ನ ಅಪ್ಪನೇ ನನ್ನಿಂದ ದೂರ ಮಾಡ್ತಿದ್ಯಲ್ಲೋ. ಗೌರ್ನು ನನ್ನಿಂದ ಕಿತ್ಕೋತಿದ್ಯಾ? ಸಂಜು, ನನ್ನ ಕೈಗೆ ಸಿಗದಿರೋ ಪ್ರೀತಿನ ನಾನು ಹೇಗೋ ಕಿತ್ಕೊಳ್ಳಿ? ಅಲ್ಲ, ಅವ್ರ ಪ್ರೀತಿಗೋಸ್ಕರ ನಾನೇ ಎಷ್ಟು ಕಾಯ್ತಾ ಇದ್ದೀನಿ ಅಂತ ನಿಂಗೆ ಗೊತ್ತಲ್ವಾ? ಅವ್ರನ್ನ ಒಂದ್ಸಲ ಭಯ ಇಲ್ಲದೆ ಬಾಯಿ ತುಂಬ ಅಪ್ಪ ಅಂತ ಕರೆಯೋದಕ್ಕೆ ನಾನು ದಿನ ಎಣಿಸ್ತಾ ಇದ್ದೀನಿ. ನನಗೂ ಅವ್ರು ನನ್ನ ಒಪ್ಕೊಳ್ಳಿ ಅನ್ನೋ ಆಸೆ ಇದೆ ಅಲ್ವಾ? ವಾಹ್, ಶಬಾಷ್. ಮತ್ತೆ ಯಾಕೋ ಅಪ್ಪನ ಮನೆಯಿಂದ ಆಚೆ ತಳ್ಳಿಸ್ದೆ? ಏನ್ ಹೇಳ್ತಿದ್ಯಾ ನೀನು? ಮಾಡೋದೆಲ್ಲ ಮಾಡಿ ಈ ದರಿದ್ರ ನಾಟಕ ಆಡೋದನ್ನ ಮೊದಲು ನಿಲ್ಸು. ಸಂಜು, ನನ್ನ ಕೈ ಮುಗಿತು. ನಂಗೆ ನಿಜವೂ ಏನೂ ಗೊತ್ತಿಲ್ಲ. ನೀನ್ ಏನ್ ಹೇಳ್ತಿದ್ದೆ ನಂಗೆ ಅರ್ಥನೂ ಆಗ್ತಾ ಇಲ್ಲ.